ಕಳೆದ ಹಲವಾರು ತಿಂಗಳ ಹಿಂದೆ ಒಬ್ಬ ಹಿರಿಯ ನಾಯಕನಾಗಿ ನನಗೇನು ಬೇಸರಾಗಿದೆ ಯಾರೋ ಅರ್ಥ ಮಾಡಿಕೊಳ್ಳಿ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿ ಬೆಳೆಸಿದಂತ ವ್ಯಕ್ತಿ ನಾನು ಹಿಂದೆ ಅನಂತ ಕುಮಾರ್ ಯಡಿಯೂರಪ್ಪನವರು ಯಾವ ಸಂದರ್ಭದಲ್ಲಿ ಪಾರ್ಟಿ ಸಂಘಟನೆ ಮಾಡ್ತಿದ್ರು ನಾನು ಪ್ರತಿಪಕ್ಷ ನಾಯಕ ಇದ್ದಾಗ ಅವರ ಮಾರ್ಗದರ್ಶನದಲ್ಲಿ भारतीय जनता पार्टी इडी राज्य अदरल पड़ी उत्तर कर्नाटक अलग संघटने शक्ति केस ना नानते भारतीय जनता पार्टी पार्टी नन रीति गौरव को स्थानमान को प्रतिया कार्यकर्तन कमिटेड वर्कर लॉयल बीजेपी कार्यकर्तन ना भारतीय जनता पार्टिया कटि बेस ना पक्ष ईन जवाबारी को अलू प्रामाणिकवा निर्वहणे केस ना आरो बारी हूबली धारवाड़ सेंट्रल क्षेत्र आरो बारी तुम्हारा स्पर्धे अलवे आरो बारी चुनाव नम हूबली ग्रामीण हूबली सेंट्रल क्षेत्र जनत आशीर्वाद निरंतर इपत् इत सवि लीड ऐदे बारी स्पर्धे बहुश बारी नाचुल नानू कर्ष क्षेत्र में ओडिया अभिवृद्धि केस आगे नन हिरी नायक नाचुल टिकेट सिंह अद्कि प्रयत्न मत आवे ನಿಮಗೆ ಟಿಕೆಟ್ ಇಲ್ಲ ಅಂತಂದ್ರು ನನಗೆ ಆಘಾತ ಆಯ್ತು ವೇದನೆ ಆಯ್ತು ಒಂದು ನಾನು ಹೇಳ್ತಿದ್ದೀನಿ ಒಬ್ಬ ಹಿರಿಯ ನಾಯಕನಿಗೆ ಏನೊಂದು ಟ್ರೀಟ್ಮೆಂಟ್ ಕೊಡಬೇಕಾಯಿತು ಅದು ಆಗಲಿಲ್ಲ ಅನ್ನೋದು ನೋವು ಇದೆ ಇಲ್ಲ ಜಗದೀಶ್ ಶೆಟ್ಟರ್ ನಿಮ್ಮ ಸರ್ವಿಸ್ ಅನ್ನು ಪಕ್ಷದ ರಾಷ್ಟ್ರ ಮಟ್ಟದಲ್ಲಿ ಬೇರೆ ಕಂಪೇರ್ ಕೊಡ್ತೀವಿ ಅಥವಾ ನಿಮಗೆ ಬೇರೆ ಇನ್ನೊಂದು ಉನ್ನತ ಹುದ್ದೆಗಳನ್ನು ಕೊಡ್ತೀವಿ ಅದಕ್ಕೆ ಈ ಸಲ ನೀವು ಚುನಾವಣೆಗೆ ನಿಲ್ಲೋದು ಬೇಡ आ रीति वार मुंचे हद मुंचे कड़े कुंदी पोष वरिष्ठ आगे राज्य नायक नाने नानु अधिकार लालस राजीन बंद जनसंघ दिन नम कुटुंब जनसंघ बीजेपी यहां अरवे इश्विंद नम अंकल सुधा शेटर एम एल आगे जनसंघ फस्ट टाइम दक्षिण भारत नम तंदर ईद सारी कौनसिलर हूबी कॉर्पोरेट कौनसिलर एपत् इसवेल जनसंघ फस्ट मेयर आगे दक्षिण भारत आ कुटदू मत ना संघ परवार बंद व्यक्ति राष्ट्रीय स्वयं सेवक संघ केस मत अदिंतु अखिल भारतीय विद्यार्थी परषत् क्रियाशील स्वयं सेवक यह रीति बैक्ग्रउंड व्यक्तियों याके कड़गड़ आगे नं आगे कल आर तीन ना रीति वेदने यी गौरव नडको ननगेन अधिकार बे मत बे अथवा हटक बु ना एम एल आगो मत बे जन आशीर्वाद इतने कोने हदिमूर तारीख के नामेशन को स्टार्ट हनर तारीख नम राज्य उस्तुारी हेतर जगदीश शेटर निम्हे ईश्वरपन टिकेट तक वे पत्र कल्कोड़ी मुझे पत्रिका गोष्ठी चिख बालकन रीतली ऐन अपमान वार मुंचे ना डिसमेंट पार्टी ये बेरे जवाबारी को बेरे अवकाश को दयवू चुनाव राजकीय हर बनी ये ना फ्रेंडली ओके ना रेडी आज बेगे फोन माता यह रीति चिख बालक अथवा फस्ट टाइम एम एल अथ फस्ट अर्जी को इलाम टिकेट इलाबिट्री वह हिरी नायक नडको रीति नायक भाला बेचार अदादले अद्र बे नम अभिमानी वेल विशर्स एलूल रीति निम्ब अपमान आगे एडने लिस्ट बंत एडने लिस्ट यी नडको नाम यहा अभिमानी जास्ती आते नन कलुकते नम मन हिरी नायक बोलो प्रोसेस स्टार्ट इन मदद मदद याक मदद आगे रीति
ಬಹಳ ಬೇಜಾರು ಮಾಡಿದ್ವಿ. ಬೇಜಾರು ಮಾಡಿಕೊಂಡು ನಾನು ಡಿಸೈಡ್ ಮಾಡಿದ್ವಿ, ನನಗೆ ನಮ್ಮ ಜನತೆಯ ಒಂದು ಸ್ವಾಭಿಮಾನಕ್ಕೆ ಪೆಟ್ಟು ಬರುತ್ತ ಜಗದೀಶ್ ಶೆಟ್ಟರ್ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ರು ಜನತೆ, ಅವ್ರ ಸ್ವಾಭಿಮಾನಕ್ಕೂ ಪೆಟ್ಟು ನನಗೂ ಪೆಟ್ಟು ಹಿರಿಯ ನಾಯಕನಾಗಿ ಸ್ವಾಭಿಮಾನಕ್ಕೆ. ಅದಕ್ಕಾಗಿ ನಾನು ಎಲ್ಲರ ಒಂದು ಅಭಿಪ್ರಾಯ ತಗೊಳ್ಳೋದು, ನಮ್ಮ ಜನರ ಅಭಿಪ್ರಾಯ ವೆಲ್ ವಿಶಸ್ ಅಭಿಪ್ರಾಯ ತೆಗೆದುಕೊಂಡು ಒಂದು ನಿರ್ಧಾರಕ್ಕೆ ಬಂದೆ. ಅಷ್ಟೊತ್ತಿಗೆ ನಮ್ಮ ಎಂ ಬಿ ಪಾಟೀಲ್ ಮತ್ತು ನಮ್ಮ ಸುರ್ಜೇವಾಲ ಅವರು ಮತ್ತು ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು, ಈಗ ಶೆಟ್ಟರ್ ನೀವು ನಮ್ಮ ಪಾರ್ಟಿಗೆ ಬಂದ್ಬಿಡ್ರಿ, ಒಳ್ಳೇದಾಗ್ತದೆ, ಈ ರೀತಿ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ, ನಿಮ್ಮ ಜನತೆಯ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ, ಬಂದ್ಬಿಡಿ ಅಂದಾಗ ನನಗೆ ಬೇರೆ ದಾರಿ ಇರಲಿಲ್ಲ. ಎಸ್, ಯಾವ ಪಕ್ಷ ನಾವು ಕಟ್ಟಿಬಯಸಿದ್ವಿ ಆ ಮನೆಯಿಂದ ಒತ್ತಾಯದಿಂದ ನಮ್ಮ ಹೊರಗೆ ಹಾಕ್ತಾ ಅಂತಂದ್ರೆ ಇನ್ನು ಬೇರೆ ದಾರಿ ಇಲ್ಲ. ಅದಕ್ಕಾಗಿ ಕಾಂಗ್ರೆಸ್ನ ತತ್ವ ಸಿದ್ಧಾಂತವನ್ನು ನಂಬಿಕೊಂಡು ಇವತ್ತು ಕಾಂಗ್ರೆಸ್ ಪಾರ್ಟಿಯನ್ನು ನಾನು ಜಾಯ್ನ್ ಆಗ್ತಿದ್ದೇನೆ, ಬಹಳ ಸಂತೃಪ್ತ ಮನಸ್ಸಿನಿಂದ ಜಾಯ್ನ್ ಆಗ್ತಿದ್ದೇನೆ, ಅವರೆಲ್ಲ ಸಹಕಾರವನ್ನು ನಾನು ಕೇಳ್ತಾ ಇದ್ದೇನೆ. ಮತ್ತು ಒಂದು ನಾನು ಹೇಳ್ತೀನಿ, ಇಲ್ಲಿ ಇವತ್ತು ಏನಾಗಿದೆ, ಭಾರತೀಯ ಜನತಾ ಪಾರ್ಟಿ ನಾವು ಯಾವಾಗಲೂ ಪಕ್ಷ ಮುಖ್ಯ ವ್ಯಕ್ತಿ ಮುಖ್ಯ ಅಲ್ಲ ಅಂತ ಹೇಳ್ಕೊಂಡು ಬಂದವರು, ಆ ರೀತಿ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥವ್ರು ನಾವೆಲ್ಲ, ಆ ರೀತಿ ಪಕ್ಷವನ್ನು ಕಟ್ಟಿ ಬೆಳೆಸಿ ಪಕ್ಷ ಮುಖ್ಯ ಅಂತ ನಾವು ಬೆಳವಣಿಗೆ ಹೋಗ್ತೀವಿ. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂದರೆ ಇವತ್ತು ಪಕ್ಷ ಮುಖ್ಯ ಅಲ್ಲ, ಕೆಲವು ವ್ಯಕ್ತಿಗಳು ಮುಖ್ಯ ಅನ್ನುವಂಥ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಅದು ನಮ್ಮ ವೇದನೆ ತಂದಿದೆ. ಕೆಲವೇ ಕೆಲವು ವ್ಯಕ್ತಿಗಳು ಇಡೀ ರಾಜ್ಯದ ಬಿಜೆಪಿಯ ಕಂಟ್ರೋಲ್ ತಗೊಳ್ತಾ ಇದೆ, ಇಡೀ ರಾಜ್ಯದ ಬಿಜೆಪಿ ಕಂಟ್ರೋಲ್ ತಗೊಳ್ತಾ ಇದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಆಫೀಸ್ನಲ್ಲಿ ಹೋದರೆ ಕೆಲವೇ ಕೆಲವು ವ್ಯಕ್ತಿಗಳ ಕಂಟ್ರೋಲಲ್ಲಿ ಭಾರತೀಯ ಜನತಾ ಪಾರ್ಟಿ ಆಫೀಸ್, ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪ್ರೊಸೆಸ್ಸು ಮತ್ತೊಂದು ಟಿಕೆಟ್ ಹಂಚಿಕೆ ಮತ್ತೊಂದು ಎಲ್ಲವೂ ಸಹಿತ ಕೆಲವು ವ್ಯಕ್ತಿಗಳ ಒಂದು ಕೇಂದ್ರೀಕೃತವಾಗಿ ನಾನು ಕೇಂದ್ರದ ಪರಿಸರದ ನಮ್ಮ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರಿಗೆ ಟೀಕೆ ಮಾಡಲಿಕ್ಕೆ ಹೋಗಿದ್ದೆ, ನಮ್ಮ ಅಮಿತ್ ಶಾ ಅವ್ರನ್ನ ಟೀಕೆ ಮಾಡಲಿಕ್ಕೆ ಹೋಗಿದ್ದೆ, ನಡ್ಡಾಜಿಯವರಿಗೆ ಟೀಕೆ ಮಾಡಲಿಕ್ಕೆ ಹೋಗಿದ್ದೆ. ಏನಾಗಿದೆ ಇಲ್ಲಿಯ ಬೆಳವಣಿಗೆ ಬಹುಶಃ ಅವ್ರ ಗಮನಕ್ಕೆ ಬಂದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಲ್ಲಿ ಏನೋ ಒಂದು ಕೆಲವು ವ್ಯಕ್ತಿಗಳು ತಮ್ಮ ಹಿತಾಸಕ್ತಿಗಾಗಿ ಪಕ್ಷದ ಬೆಳವಣಿಗೆನ ಕುಂದೂರು ತರಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲ, ಬಹುಶಃ ನಮ್ಮ ಹಿರಿಯರ ವರಿಷ್ಠರಿಗೆ ಗಮನಕ್ಕೆ ಬಂದಿಲ್ಲ. ನಾನು ನಮ್ಮ ಅಧ್ಯಕ್ಷರಾದಂತಹ ನಡ್ಡಾಜಿ ಅವರಿಗೆ ಹೋಗಿ ಹೇಳಿದೆ, ನಾನು ಇಲ್ಲೆಲ್ಲ ವಿಷಯಗಳನ್ನು ಹೇಳಿದೆ. ಆಮೇಲೆ ಆ ಪ್ರೊಸೆಸ್ ನಡೀತು, ಇಲ್ಲ ನಿಮಗೆ ಇನ್ನೊಂದು ಅವಕಾಶ ಕೊಡ್ತೀವಿ ಮತ್ತೊಂದು ಕೊಡ್ತೀವಿ. ನಾನಿದೆ ಒಂದ್ಸಲ ನಮಗೆ ವೇದನೆ ಕೊಟ್ಟು ನೋವನ್ನು ಕೊಟ್ಟು ಈಗ ಮತ್ತೆ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಫಸ್ಟ್ನೇ ಹೇಳ್ಬೋದಾಗಿತ್ತಲ್ಲ ಮೊದಲೇ ದಿವಸನೇ, ಎಸ್ ಥಿಯೇಟರ್ ಬನ್ನಿ ದಿಲ್ಲಿ ಬನ್ನಿ ಊಟ ಮಾತಾಡೋದು ಸರಿ ಮಾಡುವಂಥದ್ದು. ನಾವು ಕೊನೆಗೆ ಎಲ್ಲಿವರೆಗೆ ಹೇಳಿದೆ, ನನಗೆ ಯಾರಿಗೆ ನಮ್ಮ ಕುಟುಂಬದವ್ರಿಗೂ ಬೇಡ ಏನೋ ಅವಕಾಶ, ಮತ್ತೊಂದು ಬೇಡ ನನಗೇನು ಅಧಿಕಾರ ಬೇಡ, ನಾನು ಮುಖ್ಯಮಂತ್ರಿನೂ ಆಗಿಬಿಟ್ಟಿದ್ದೇನೆ, ಈ ಮಂತ್ರಿನೂ ಆಗಿದ್ದೇನೆ, ನನಗೆ ಯಾವುದೇ ಅಧಿಕಾರ ಬೇಡ. ಕಳೆದ 2 ವರ್ಷದಿಂದ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಮೇಲೆ ನಾನೇ ವಾಲಂಟರಿ ಸ್ಟೇಟ್ಮೆಂಟ್ ಕೊಟ್ಟೆ, ನಾನು ಬೊಮ್ಮಾಯಿಯ ಕ್ಯಾಬಿನೆಟ್ನಲ್ಲಿ ನಾನು ಮಂತ್ರಿ ಆಗಲಿಲ್ಲದ್ದು ವಾಲಂಟರಿ ಸ್ಟೇಟ್ಮೆಂಟ್. ಯಾಕೆ ಕೊಟ್ಟೆ, ಅಧಿಕಾರ ಬೇಕಾಗಿದ್ದರೆ ಹಠ ಹಿಡಿದಿದ್ದರೆ ನಾನು ಮಂತ್ರಿ ಆಗ್ಬೋದಾಗಿತ್ತು, ಅವತ್ತೇ ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟೆ. ಮತ್ತು 2 ವರ್ಷದಿಂದ ಪಕ್ಷದ ಸಹಕಾರ ಪಕ್ಷಕ್ಕೆ ಸಂಘಟನೆಗೆ ಕೊಡುಗೆಯನ್ನು ಕೊಟ್ಟು ಸರ್ಕಾರವು ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಂಡು ಬರುವಂತಹದ್ದಕ್ಕೂ ಅವಕಾಶ ಕೊಟ್ಟೆ. ಇಷ್ಟೆಲ್ಲ ಆದ್ಮೇಲೂ ಈ ರೀತಿ ಇಲ್ಲಿ ಟ್ರೀಟ್ಮೆಂಟ್ ನೋಡಿದರೆ ಬಹುಶಃ ಜಗದೀಶ್ ಶೆಟ್ಟರು ಪಕ್ಷದಲ್ಲಿ ಇರೋದು ಬೇಡ. ಯಾಕಂದ್ರೆ ಇವತ್ತು ಯಡಿಯೂರಪ್ಪ ಬಗ್ಗೆ ನನ್ನ ಗೌರವ ಇದೆ, ಅವ್ರು ನಮ್ಮ ಹಿರಿಯ ನಾಯಕರು, ಅವ್ರ ಬಗ್ಗೆ ನನ್ನ ಗೌರವ ಇದೆ. ಇವತ್ತು ಅವ್ರ ಪಕ್ಷವನ್ನು ಕಟ್ಟಿ ಬೆಳೆಸಿದ್ದಾರೆ, ಅವ್ರ ಜೊತೆ ಕೈ ಜೋಡಿಸ್ಕೊಂಡು ನಾನು ಪಕ್ಷವನ್ನು ಬೆಳೆಸಿದ್ದೆ. ಹೀಗಾಗಿ ಇವತ್ತು ಏನಾಗಿದೆ ಅಂದರೆ ಯಡಿಯೂರಪ್ಪನವರು ಈ ಚುನಾವಣಾ ರಾಜಕೀಯದಿಂದ ನಿವೃತ್ತಿಯಾಗಿದ್ದಾರೆ. ಈಗ ಅವ್ರ ನಂತರ ಇವತ್ತು ಪಕ್ಷದ ಒಂದು ವ್ಯವಸ್ಥೆಯಲ್ಲಿ ಸೀನಿಯಾರಿಟಿಯಲ್ಲಿ ನಾನೇ ನೆಕ್ಸ್ಟ್ ಬರುವಂತ ಮತ್ತು ಸಮಾಜದ ಮುಖಂಡರಲ್ಲಿ ನಾನೇ ನೆಕ್ಸ್ಟ್ ಬರುವಂಥದ್ದು. ಈ ಹಿನ್ನೆಲೆ ಇಟ್ಟುಕೊಂಡು ಬಹುಶಃ ಯಾರಿಗೂ ಅನಿಸಿರ್ಬೋದು ಇವರೇನಾದ್ರೂ ಮತ್ತೆ ಎಮ್ ಎಲ್ ಆದರೆ ಇವರೇ ಹಿರಿಯ ನಾಯಕರಾಗ್ತಾರೆ ಅನ್ನುವಂಥದ್ದು ಒಂದು ಇರ್ಬೋದು. ಹೀಗೆಲ್ಲ ಈ ಎಲ್ಲ ವಿಚಾರಗಳು ಕ್ರೋಢೀಕರಣವಾಗಿ ನನ್ನನ್ನು ಪಕ್ಷದ ವ್ಯವಸ್ಥಿತವಾಗಿ ಹೊರಗೆ ಹಾಕುವಂತಹ ಕೆಲಸ ಆಯಿತು. ಅದಕ್ಕೆ ವೇದನೆ ಆಗಿದೆ, ಅದಕ್ಕೆ ಇನ್ನೂ ಹಲವಾರು ವಿಚಾರಗಳು ಬೇರೆ ಬೇರೆ ಹಂತದಲ್ಲಿ ನಾನು ಮಾತಾಡ್ತೀನಿ. ಈಗ ಸೇರ್ಪಡೆ ಆಗುವಂತಹ ಸಂದರ್ಭದಲ್ಲಿ ಈ ರೀತಿ ನೋವನ್ನು ಅನುಭವಿಸಿ ಬರ್ತಾ ಬಂದಿದ್ದೇನೆ. ಹಾಗಾಗಿ ಎಲ್ಲಿ ನಮ್ಮ ನಾ ಕೊನೆಗೆ ಒಂದೇ ಒಂದು ಲಾಸ್ಟ್ ಹೇಳುವಂತ, ನಾ ಎಲ್ಲಿಯವ್ರು ಹೇಳಿದೆ ಇವತ್ತು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದಲ್ಲ, ನಾನು ನಮ್ಮ ಹಿರಿಯ ಮುಖಂಡರು ಬಂದಾಗ ಹೇಳಿದೆ, ನಾನು ಕೊನೆಗೆ ಇಲೆಕ್ಷನ್ ನಿಲ್ತಿದ್ದೆ, ನಂಗೆ ಬೇರೆ ಯಾವುದು ಬೇಡ, ಯಾವುದೇ ಅಧಿಕಾರ ಬೇಡ, ನಮ್ಮ ಕುಟುಂಬದವ್ರು ಯಾರ್ಯಾವ ಅಧಿಕಾರ ಬೇಡ, ಒಂದೇ ಒಂದು ನಾನು ಕಂಡೀಷನ್ ಆಗಿದೆ ಲಾಸ್ಟ್. ನಾನು ಈ ಎಮ್ ಎಲ್ ಎ ಇಲೆಕ್ಷನ್ ನಿಂತು 6 ತಿಂಗಳ ಎಮ್ ಎಲ್ ಎ ಆಗಿರ್ತೀನಿ. ನನ್ನ
ನಮ್ಮ ಏನೊಂದು ಅಪಮಾನ ಆಗಿದೆ, ಒಂದು ಗೌರವ ಪ್ರಶ್ನೆ. ಆರು ತಿಂಗಳು ಆದಮೇಲೆ ನೀವು ಹೇಳಿದಾಗ ರಾಜೀನಾಮೆ ಕೊಟ್ಟಿರ್ತೀನಿ, ಯಾರಾದರೂ ಎಮ್ ಎಲ್ ಎ ಮಾಡ ನಾನು ರಾಜಕಾರಣದ ಇದು ಸರಿಕಿರುತ್ತೀನಿ. ಅದಕ್ಕೂ ಆಸ್ಪದ ಕೊಡೋದಿಲ್ಲ ಅಂತಂದ್ರೆ ಎಷ್ಟೊಂದು ವೇದನೆ ಆಗಿರ್ಬೋದು ನೀವು ಅರ್ಥ ಮಾಡ್ಕೊಂಡ್ರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪಕ್ಷವನ್ನು ಇವತ್ತು ತ್ಯಜಿಸಿ ನಮ್ಮ ಭಾರತೀಯ ಜನತಾ ತ್ಯಜಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ನಾನು ಜಾಯ್ನ್ ಆಗ್ತಾ ಇದ್ದೇನೆ. ಮತ್ತು ಪಕ್ಷದ ಮತ್ತು ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನ ರಾಜೀನಾಮೆ ಕೊಟ್ಟು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಜಾಯ್ನ್ ಆಗ್ತಾ ಇದ್ದೇನೆ.